ಶಲೋಮ್. ಇದನ್ನು ವೀಕ್ಷಿಸ್ತಾ ಇರುವಂಥ ಎಲ್ಲ ದೇವ ಮಕ್ಕಳಿಗೂ ಸಮಾಧಾನವು, ಸಂತೋಷವು, ಕೃಪೆಯು ಉಂಟಾಗಲಿ. ಪರಾತ್ಪರನಾದ ದೇವರು ನಮಗೆ ಜಯ ಕೊಡುವಂಥ ದೇವರು. ಆ ಪರಾತ್ಪರನಾದ ದೇವರು ಜಯೋತ್ಸವದಲ್ಲಿ ನಮ್ಮ ನಡೆಸುವಂಥ ದೇವರು. ಈ ದಿನ ಸೋಲುಗಳ ಮಧ್ಯದಲ್ಲಿ ಹಾದು ಹೋಗ್ತಿರುವಂಥ ಪ್ರಿಯ ದೇವರ ಮಕ್ಕಳೇ, ಸೋಲುಗಳು ನಿನ್ನ ಜೀವಿತದಲ್ಲಿ ಕಾಡ್ತಾ ಇದೆಯಾ? ಎಷ್ಟೋ ಸಂಗತಿಗಳಲ್ಲಿ ಜಯವನ್ನು ಕಾಣಬೇಕೆಂಬುದಾಗಿ ತವಕದಿಂದ ನೀನು ಪ್ರಾರ್ಥಿಸುತ್ತಿರುವಾಗ ಸೋಲುಗಳನ್ನೇ ಕಾಣ್ತಾ ಇರಬಹುದು. ಸೋಲುಗಳಲ್ಲಿ ನಿನ್ನ ಜೀವಿತ ನಿರಾಶೆಯಲ್ಲಿ ಬಿದ್ದುಕೊಂಡಿರಬಹುದು. ನಾನು ಜಯವನ್ನ ಪಡೆದು ಜಯೋತ್ಸವದಲ್ಲಿ ಜೀವಿಸಬೇಕೆಂಬುದಾಗಿ ನೀನು ಮುಂದೆ ಹೋಗುವಾಗ ನೀನು ಸೋಲುಗಳನ್ನು ಕಂಡು ನಿರಾಶನಾಗಿರಬಹುದು. ನೀನು ಎಂಥ ಸೋಲುಗಳಲ್ಲೇ ಜೀವಿಸ್ತಾ ಇರು, ಎಂಥ ಸೋಲುಗಳನ್ನೇ ಕಂಡಿರು, ಇವತ್ತು ನಾನು ಪ್ರಸಂಗಿಸುವಂತಹ ಯೇಸು ನಿನಗೆ ಎಲ್ಲಾ ವಿಧಾನಗಳಲ್ಲಿ ಜಯವನ್ನು ಕೊಡುವಂತ ದೇವರಾಗಿದ್ದಾನೆ. ಜಯ ಕೊಡುವಂತ ಯೆಹೋವ ನಿಸ್ಸಿ ಅಂತ. ಐಗುಪ್ತ ದೇಶದಿಂದ ಬಿಡುಗಡೆಯಾಗಿ ಬಂದಂತ ಇಸ್ರಾಯೇಲ್ಯರು ಇನ್ನೇನು ನಾವು ಕಾನಾನ್ ದೇಶಕ್ಕೆ ಹೋಗ್ತೇವೆ ಅಂತ ಅಂತಿರುವಾಗ ಅವರು ಮುಂದೆ ಬಂದಿದ್ದು ಕೆಂಪು ಸಮುದ್ರ, ಅವರ ಎದುರುಗಡೆ ಬಂದಿದ್ದು ಬಹಳ ಬೃಹದಾಕಾರದ ಸಮುದ್ರ. ಮುಂದೆ ಹೋಗ್ಲಿಕ್ಕೆ ಆಗದೆ ಇರುವಂತ ಪರಿಸ್ಥಿತಿ. ಆಗ ದೇವರು ಸಮುದ್ರದಲ್ಲಿ ಮಾರ್ಗ ಮಾಡಿ ಜಯವನ್ನು ಕೊಟ್ಟ. ಸಮುದ್ರದಲ್ಲಿ ಮಾರ್ಗವನ್ನು ಮಾಡಿದ ಅದೇ ದೇವರು ನಿನ್ನ ಸೋಲುಗಳಲ್ಲಿ ಜಯದ ಮಾರ್ಗವನ್ನು ಮಾಡಲಿಕ್ಕೆ ಆತನು ಶಕ್ತನಾಗಿದ್ದಾನೆ. ಯಾವ ಸೋಲಿನಲ್ಲಿ ಇವತ್ತು ನೀನು ಬಿದ್ದುಕೊಂಡಿದ್ದಿ? ಅನಾರೋಗ್ಯದ ನಿಮಿತ್ತವಾಗಿ ಪ್ರಾರ್ಥಿಸಿ ಆರೋಗ್ಯದ ಜಯ ಸಿಗುತ್ತೆ ಅಂತ ನೋಡ್ತಿರುವಾಗ ಅನಾರೋಗ್ಯದಲ್ಲೇ ನೀನು ಬಿದ್ದುಕೊಂಡಿದ್ದೀಯಾ? ಭಯ ಪಡಬೇಡ. ಇವತ್ತು ನಂಬಿಕೆಯಿಂದ ಇದ್ದವಳು, ನಂಬಿಕೆಯಿಂದ ದೇವರನ್ನು ದೃಷ್ಟಿಸು. ಜಯದ ಜೀವಿತವನ್ನ ಕೊಡುವಂತ ದೇವರು. ಪಾಪದ ಜೀವಿತದಲ್ಲಿ ಬಿದ್ದುಕೊಂಡಿದೆಯಾ? ಪಾಪವನ್ನ ಜಯಿಸುವುದಕ್ಕಾಗ್ತಾ ಇಲ್ವಾ? ಲೋಕವನ್ನ ಜಯಿಸುವುದಕ್ಕಾಗ್ತಾ ಇಲ್ವಾ? ಇಚ್ಛೆಗಳನ್ನ ಜಯಿಸುವುದಕ್ಕಾಗ್ತಾ ಇಲ್ವಾ? ಆಲೋಚನೆಗಳನ್ನು ಜಯಿಸುವುದಕ್ಕಾಗ್ತಾ ಇಲ್ವಾ? ದೇವರನ್ನ ಮೊರೆ ಹೋಗು, ರಕ್ಷಕನನ್ನ ಮೊರೆ ಹೋಗು. ದೇವರನ್ನ ನೀನು ಮೊರೆ ಹೋಗುವುದಾದ್ರೆ ದೇವರು ನಿನ್ನ ಜೀವಿತದಲ್ಲಿ ಜಯವನ್ನು ಕೊಡ್ತಾರೆ. ನೀನು ಕೇಳ್ಬೋದು, ಅಯ್ಯೋ ನಾನು ಎಷ್ಟೋ ಸಾರಿ ಪ್ರಾರ್ಥಿಸಿದ್ದೇನೆ, ಜಯ ಸಿಗಲಿಲ್ಲ. ಈ ಸಾರಿ ದೇವರಿಗೆ ಹೇಳು, ದೇವರ ಹತ್ರ ಪ್ರಾರ್ಥಿಸಬೇಕಾಗಿದ್ದು ಇಷ್ಟೇ, ಸ್ವಾಮಿ ನನ್ನ ಕೈನಲ್ಲಿ ಮುಂದೆ ಹೋಗ್ಲಿಕ್ಕೆ ಆಗ್ತಾ ಇಲ್ಲ, ನಾನು ಮುಂದೆ ನಡಿಲಿಕ್ಕೆ ಆಗ್ತಾ ಇಲ್ಲ, ನಾನು ಬಲಹೀನನಾಗಿ ಹೋಗಿದ್ದೀನಿ ಸ್ವಾಮಿ ಎಂಬುದಾಗಿ ದೇವರಿಗೆ ಹೇಳು. ಒಂದು ವೇಳೆ ನೀನು ಸ್ವಪ್ರಯತ್ನದಿಂದ ಪ್ರಯತ್ನಿಸಿರ್ಬೋದು, ಸ್ವಜ್ಞಾನದಿಂದ ಪ್ರಯತ್ನಿಸಿರ್ಬೋದು, ಸ್ವಬಲದಿಂದ ಪ್ರಯತ್ನಿಸಿರ್ಬೋದು, ನಿನ್ನ ಸಾಮರ್ಥ್ಯದಿಂದ ಪ್ರಯತ್ನಿಸಿದ್ದಿರ್ಬೋದು, ಅದಕ್ಕೆ ನೀನು ಜಯ ಕಾಣ್ತಾ ಇದ್ದಿರ್ಬೋದು. ಈಗ ದೇವರ ಬಲದೊಂದಿಗೆ ನಡಿ, ದೇವರ ಶಕ್ತಿಯೊಂದಿಗೆ ನಡಿ, ದೇವರನ್ನ ಆತ್ಕೋ. ಸ್ವಾಮಿ ಬಲಹೀನತೆಗಳನ್ನು ಜಯಿಸುವುದಕ್ಕಾಗ್ತಾ ಇಲ್ಲ, ನನಗೆ ಜಯ ಕೊಡು, ನಾನು ನಿನ್ನನ್ನು ಮರೆ ಹೋಗ್ತೀನಿ ಸ್ವಾಮಿದಾಗಿ ದೇವರನ್ನ ಮರೆ ಹೋಗು, ದೇವರನ್ನ ಶರಣ ಹೋಗು. ದೇವರು ಖಂಡಿತವಾಗಿ ನಿಮಗೆ ಜಯವನ್ನು ಕೊಡ್ತಾನೆ. ದೇವರು ಯಾರಿಗೆ ಜಯ ಕೊಡ್ತಾನಂದ್ರೆ, ಯಾರು ಸ್ವಬಲದಲ್ಲಿ ಎಚ್ಚರ ಪಡ್ತಾರೋ, ಯಾರು ಸ್ವಶಕ್ತಿಯಲ್ಲಿ ಎಚ್ಚರ ಪಡ್ತಾರೋ, ಯಾರು ಸ್ವಂತ ಜ್ಞಾನದಲ್ಲಿ ಎಚ್ಚರ ಪಡ್ತಾರೋ, ಯಾರು ಸ್ವಬುದ್ಧಿಯಲ್ಲಿ ಎಚ್ಚರ ಪಡ್ತಾರೋ ಅವರಿಗೆ ಜಯ ಸಿಗೋದಿಲ್ಲ. ಯಾರು ದೇವರನ್ನ ಆತುಕೊಳ್ತಾರೋ, ಯಾರು ದೇವರ ಮೇಲೆ ಎಚ್ಚರಪಟ್ಟು ದೇವರ ಮೇಲೆ ಆತುಕೊಂಡು ಜೀವಿಸ್ತಾರೋ ಅವರಿಗೆ ಜಯ ಸಿಗುತ್ತೆ. ಕೆಲವರು ರಥಬಲದಲ್ಲಿ, ಅಶ್ವಬಲದಲ್ಲಿ ಎಚ್ಚರ ಪಡುತ್ತಾರೆ. ನಾನಾದರೂ ನನ್ನ ದೇವರಾದ ಯೆಹೋವನಲ್ಲಿಯೇ ಎಚ್ಚರ ಪಡುತ್ತೇನೆ ಎಂಬುದಾಗಿ ಕೀರ್ತನೆಗಾಗಿ ಬರೀತಾರೆ. ಇವತ್ತು ನಿನ್ನ ಜಯಕ್ಕಾಗಿ ಯಾವುದರ ಮೇಲೆ ಆಧಾರ ಮಾಡಬೇಡ, ದೇವರನ್ನ ಆಧಾರ ಮಾಡಿಕೊ, ಪರಾತ್ಪರನನ್ನ ಆಧಾರ ಮಾಡಿಕೊ, ಸೃಷ್ಟಿಕರ್ತನನ್ನ ಆಧಾರ ಮಾಡಿಕೊ. ಆತನು ನಿನ್ನ ಜೀವಿತದಲ್ಲಿ ಪೂರ್ಣ ಜಯಶಾಲಿಯಾಗಿ ಮಾರ್ಪಡಿಸ್ತಾನೆ, ಪೂರ್ಣ ಜಯ ಹೊಂದುವಂತೆ ಮಾರ್ಪಡಿಸ್ತಾನೆ. ವೈರಿಗಳ ಮೇಲೆ ಜಯವನ್ನು ಕೊಡ್ತಾನೆ, ಶತ್ರುಗಳ ಮೇಲೆ ಜಯವನ್ನು ಕೊಡ್ತಾನೆ, ಇಚ್ಛೆಗಳ ಮೇಲೆ ಜಯವನ್ನು ಕೊಡ್ತಾನೆ, ಪಾಪಗಳ ಮೇಲೆ ಜಯವನ್ನು ಕೊಡ್ತಾನೆ, ಕಷ್ಟಗಳ ಮೇಲೆ ಜಯವನ್ನು ಕೊಡ್ತಾನೆ, ಸಾಲ ಸಂಕಷ್ಟಗಳ ಮೇಲೆ ಜಯವನ್ನು ಕೊಡ್ತಾನೆ. ಆತನು ಸೈತಾನನ ಮೇಲೆ ನಿನಗೆ ಜಯವನ್ನು ಕೊಡ್ತಾನೆ, ದುರಾತ್ಮಗಳ ಮೇಲೆ ನಿನಗೆ ಜಯವನ್ನು ಕೊಡ್ತಾನೆ. ಡಿಪೆಂಡ್ ಆನ್ ಗಾಡ್. ಡೋಂಟ್ ಡಿಪೆಂಡ್ ಆನ್ ಯುವರ್ ಪವರ್. ಡೋಂಟ್ ಡಿಪೆಂಡ್ ಆನ್ ಯುವರ್ ಸ್ಟ್ರೆಂತ್. Don't depend on your knowledge. Depend on God. He will give victory. ಆತ ನಿನಗೆ ಪೂರ್ಣ ಜಯವನ್ನು ಕೊಡುವಂತ ದೇವರಾಗಿದ್ದಾನೆ. ಸಹೋದರ ಸಹೋದರಿ, ಈಗ ಗೊತ್ತಾಯ್ತಲ್ಲ ಯಾಕೆ ನಿನಗೆ ಜಯ ಸಿಗ್ತಾ ಇಲ್ಲ ಅಂತ? ಈಗ ಗೊತ್ತಾಯ್ತಲ್ಲ ಯಾಕೆ ನಿನಗೆ ಪೂರ್ಣ ಜಯ ಸಿಗ್ತಾ ಇಲ್ಲ ಅಂತ? ನೀನು ನಿನ್ನ ಬಲದ ಮೇಲೆ ನಡೆದಷ್ಟು ಜಯ ಸಿಗಲ್ಲ, ನೀನು ನಿನ್ನ ಜ್ಞಾನದ ಮೇಲೆ ನಡೆದಷ್ಟು ಜಯ ಸಿಗಲ್ಲ, ನೀನು ನಿನ್ನ ಸ್ವಂತ ಆಲೋಚನೆಗಳ ಮೇಲೆ ನಡೆದಷ್ಟು ಜಯ ಸಿಗಲ್ಲ. ನೀನು ಪೂರ್ಣ ದೇವರಿಗೆ ಶರಣಾಗಿ ದೇವರಿಗೆ ಲಾರ್ಡ್ ಐ ಆಮ್ ಹಿಯರ್, ದೇವರೇ ನಾನು ಇಲ್ಲಿದ್ದೇನೆ ಸ್ವಾಮಿ, ನನ್ನ ಕೈನಲ್ಲಿ ಆಗ್ತಾ ಇಲ್ಲಪ್ಪ ಅಂತ ಅದ್ಭುತವಾದಂಥ ಅತಿಶಯವಾದಂಥ
ದೇವರ ಸೇವೆ ಮಾಡಿದಂಥ ಪೌಲನು ಹೇಳ್ತಾನೆ, ಸ್ವಾಮಿ ನಾನು ಬಲಹೀನತೆಯಲ್ಲಿದ್ದೇನೆ, ನನಗೆ ನಿನ್ನ ಕೃಪೆ ಬೇಕು. ನಾನು ಬಲಹೀನನಾಗಿದ್ದೇನೆ, ನಾನು ಬಲಹೀನನಾಗಿ ಹೋಗಿದ್ದೇನೆ, ನನ್ನ ಬಲಹೀನತೆಯಲ್ಲಿ ಜಯ ಕೊಡಪ್ಪ ಅಂತ ಕೇಳಿದಾಗ ದೇವರು ಅವರ ಕೃಪೆಯನ್ನು ತೋರಿಸಿದ, ಅವರ ಕೃಪೆಯಿಂದ ಅವನು ಜಯ ಪಡೆದ, ಅವರ ದೇವರ ಕೃಪೆಯಿಂದ ಪೂರ್ಣ ಜಯಶಾಲಿಯಾದ. ಇವತ್ತು ದೇವರ ಮೇಲೆ ಹಾತ್ಕೊಳ್ತೀಯ, ಪೂರ್ಣ ಜಯಶಾಲಿ ಆಗ್ತೀಯ. ದೇವರನ್ನ ಹತ್ಕೋ, ಯೆಹೋವ ನಿಸ್ಸಿ ನಿನಗೆ ಜಯವನ್ನು ಕೊಟ್ಟು ನೀನು ನಡೆಸ್ತಾನೆ. ಗಾಡ್ ಬ್ಲೆಸ್ ಯು.